हाय फ्रेंड्स, वेलकम बैक टू माय चैनल। इवत्तिन व्लॉग शुरू माड्ता इदीनि। सो टाइटल अल्ले नोडिर्तीरा, खुशी मागे एने इन्नोंदे दिन अष्टेने मुड़ी तगसो शास्त्र। सो मुड़ी तगसोदक्के ऐनेनु प्रिपरेशन इरुत्ते, ऐनेनु माड्ता इदीवि अन्नोदु इवत्तिन व्लॉग। इवत्तिन व्लॉग निमगे इष्ट आद्रे लाइक माडि, सब्सक्राइब माड्कोंडिल्ल अंतंद्रे सब्सक्राइब माड्कोळ्ळि। ओके, इवाग मनेयल्ल क्लीन माड्कोंडु बर्ता इदीवि। नेक्स्ट डेगे अरे नाड़े लकी मागे अरे खुशी के मुड़ी तगसु तिंगे वे ना मुड़ी तगसोंतु। सो रक्षित अस्टे वे तगसू। सो इवू अस्ट याके अंतर्रे नेक्स्ट बर्तडे बनुंतरे अरे ईजी आगते अरे कूदलू कूड़ा स्वल्प बेदीर अदर सेमन हेमो इवनू आती एंटू तुम वंगल बीता तगस संक्रांति हब्ब इद्रीन अद मुगी दिन चेनार हुणमे बनु अमास्य बनु आदि सोमवार हो ना देवर मेरे अदर इवतु इन दिन भानवर मनलू केसमी आेड स्प्रेड चेंजी इव पूजे मास्कुंतर प्रतियो मनलवाद्रीटी रक्षित कस गुड्सकोबरतने ಮತ್ತೆ ನಾನು ರಿಷಿ ಎಲ್ಲ ಒಂದು ಕಡೆಯಿಂದ ಎಲ್ಲಾನು ಬೆಡ್ ಸ್ಪ್ರೆಡ್ ಚೇಂಜ್ ಮಾಡ್ಕೊಂಡು ಧೂಳು ಏನೇನು ಇದೆ ಅದೆಲ್ಲ ಒದ್ರುಕೊಂಡು ಬರ್ತಾ ಇದೀವಿ। ಕೆಲವೊಂದು ಟೈಮ್ ಕೆಲವೊಂದು ವಸ್ತುಗಳನ್ನ ಎಲ್ಲೆಲ್ಲೋ ಹಾಕಿಬಿಟ್ಟಿರ್ತೀವಿ, ಹುಡುಕ್ತಾ ಇರ್ತೀವಿ, ಹುಡುಕುವಾಗ ಸಿಗೋದಿಲ್ಲ, ಆದರೆ ಬೇರೆ ಟೈಮಲ್ಲಿ ಏನೋ ಕೆಲಸ ಮಾಡುವಾಗ ಸಿಗುತ್ತೆ। ಸೋ ಲಾಸ್ಟ್ ಟೈಮ್ ನಾನು ಅಮ್ಮ ಮನೆಗೆ ಹೋದಾಗ ನನ್ನ ಸ್ಮಾರ್ಟ್ ವಾಚ್ನ ಯಾವುದೋ ಬೇರೆ ಪೌಚಲ್ಲಿ ಹಾಕಿಬಿಟ್ಟಿದ್ದೀನಿ, ಅಲ್ಲಿ ಬಿಟ್ಟು ಬಂದುಬಿಟ್ಟಿದ್ದೀನಿ ಅಂದ್ಬಿಟ್ಟು ಅಮ್ಮಗೆ ಫೋನ್ ಮಾಡಿ ಕೇಳ್ತಾ ಇದ್ದೆ। ಮಮ್ಮಿ ಬಿಟ್ಟು ಬಂದುಬಿಟ್ಟಿದ್ದೀನಿ ನೋಡ್ರಿ ನೋಡ್ರಿ ಅಂತ ಕೇಳ್ತಾನೆ ಇದ್ದೆ, ಅಮ್ಮ ಇಲ್ಲಿಲ್ಲ ಅಂತಿದ್ರು। ಸೋ ಹೋಯ್ತಾ ಕಳೆದು ಹೋಯ್ತಾ ವಾಚು ಅಂತ ಡಿಸಪಾಯಿಂಟ್ ಆಗ್ತಾ ಇದ್ದೆ। ಅಷ್ಟರಲ್ಲಿ ಇಲ್ಲಿ ಕ್ಲೀನ್ ಮಾಡ್ತಾ ಅದು ವಾಚ್ ಸಿಕ್ಬಿಡ್ತು, ಫುಲ್ ಖುಷಿಯಾಗ್ಬಿಟ್ಟೆ। ಜೊತೆಗೆ ನನ್ನ ಮಗಳಿಗೆ ಲಾಸ್ಟ್ ಟೈಮ್ ಇದೊಂದು ಸ್ಲಿಪ್ಪರ್ ತೊಗೊಂಡಿದ್ದೆ, ಅದನ್ನು ಅವಳು ಸರಿಯಾಗಿ ಹಾಕ್ಕೊಳ್ಳಲ್ಲ। ಇವಾಗ ಅವಳು ಏನಂದರೆ ನಿಂತ್ಕೊಳ್ಳಿಕ್ಕೆ ಶುರು ಮಾಡ್ತಿದ್ದಾಳೆ, ಅಂದರೆ ನಮ್ಮ ಕೈನ ಬಿಟ್ಬಿಟ್ಟು ಅವಳೇ ಸಿಂಗಲ್ ಆಗಿ ನಿಂತ್ಕೋತೀನಿ ಅಂತ ಬಿಡಿ ಅಂತ ಹೇಳ್ತಾಳೆ, ಮತ್ತು ಸೋಫಾ ಮೇಲೆ ಅವಳೇ ಹತ್ತಿ ನಿಂತ್ಕೊತಾಳೆ, ಅಂದರೆ ಅವಳನ್ನ ಆವಾಗವಾಗ ನೋಡ್ಕೊತಾ ಇರಬೇಕು, ಸೊ ಬಿದ್ದುಬಿಟ್ರೆ ಹಿಂದಕ್ಕೆ ಅಂದ್ಬಿಟ್ಟು ಒಂದು ಸಪೋರ್ಟಿವ್ ಆಗಿ ನಿಂತ್ಕೊಂಡಿರ್ತೀವಿ, ಆದ್ರೂ ಅವಳು ಯಾರು ಸಪೋರ್ಟು ಇಲ್ಲದಾಗೆ ನಿಂತ್ಕೊಳ್ಳೋಕ್ಕೆ ಶುರು ಮಾಡ್ಕೊತಿದ್ದಾಳೆ। ನನ್ನ ಪ್ರಕಾರ ಇನ್ನೊಂದು 1 ಮಂತ್ 2 ಮಂತ್ಸ್ ಒಳಗಡೆ ಅವಳು ನಡಿಲಿಕ್ಕೆ ಶುರು ಮಾಡ್ತಾಳೆ ಅಂತ ಅನಿಸುತ್ತೆ, ಯಾಕಂದರೆ ರಕ್ಷಿತ್ ಕೂಡ ಬೇಗನೆ ಅವನ ಬರ್ತಡೆ ಅಷ್ಟೊತ್ತಿಗೆ ಅವನು ನಡೀತಾ ಇದ್ದ, ಅಂದರೆ ಆಲ್ಮೋಸ್ಟ್ 10 ಮಂತ್ಸಿಗೆ ಅವನು ನಡೀತಾ ಇದ್ದ, ನಡಿಗೆ ಶುರು ಮಾಡ್ತಾ ಇದ್ದ, ಆದ್ದರಿಂದ ಇವಳು ಅದೇ ರೀತಿ ನಡೀತಾಳೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಸೊ ಎಷ್ಟು ಬೇಗ ನಡೀತಾಳೆ ಅಂತ। ಮತ್ತು ಇನ್ನೊಂದು ಅವಳು ಸಣ್ಣ ಇರೋರು ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ಚುರುಕಾಗಿರ್ತಾರೆ ಅಂತ ಹೇಳ್ತಾರೆ, ಹಂಗೆ ಇವಳೂ ಸ್ವಲ್ಪ ಸಣ್ಣನೇ ಇದ್ದಾಳಲ್ವಾ, ಜಾಸ್ತಿ ಆ್ಯಕ್ಟಿವ್ ಆಗಿ ಇದ್ದಾಳೆ। ನಾನು ಅದೇ ಅಂದ್ಕೊತಾ ಇರ್ತೀನಿ, ಎಷ್ಟು ಬೇಗ ಅವಳು ಅಂದರೆ ಮಕ್ಕಳೇ ಆದಳು, ಎಷ್ಟು ಬೇಗ ತೇಳಿದ್ಲು, ಎಷ್ಟು ಬೇಗ ಕುತ್ಕೊಳ್ಳೋಕೆ ಶುರು ಮಾಡ್ಕೊಂಡ್ಲು, ಎಷ್ಟು ಬೇಗ ಅಬ್ಬೆಗಾಲು ಊರಕ್ಕೆ ಶುರು ಮಾಡ್ಕೊಂಡ್ಲು, ಇವಾಗಾಗಲೇ ನಿಂತ್ಕೊತಾ ಇದ್ದಾಳೆ, ಇನ್ನು ಎಷ್ಟು ಬೇಗ ಮತ್ತೆ ನಡಿಲಿಕ್ಕೆ ಶುರು ಮಾಡ್ಕೊಬಿಡ್ತಾರೆ। ಅಪ್ಪ ಮಕ್ಕಳದಂತೂ ಅದು ಎಷ್ಟೆಷ್ಟು ಬೇಗ ದಿನ ಕಳೆದೋಗ್ತದೆ ಅಂತಲೇ ಗೊತ್ತಾಗೋದಿಲ್ಲ। ಸೊ ಎಲ್ಲ ಓವರಾಲ್ ಮನೆಯೆಲ್ಲ ಕ್ಲೀನ್ ಆಯಿತು, ಫ್ರೆಶ್ ಅಪ್ ಆಗೋದು ಒಂದು ಬ್ಯಾಲೆನ್ಸ್ ಇತ್ತು। ಇವಾಗ ಅವಳಿಗೆ ರಾಗಿ ಸರಿ ತಿನ್ನಿಸ್ಬಿಟ್ಟು ಇವಾಗ ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಇವಾಗ ಕೂರಿಸ್ಬಿಟ್ಟಿದ್ದೀನಿ, ನಾವು ಇವಾಗ ಊಟ ಮಾಡೋಣ, ಸುಸ್ತಾಗ್ಬಿಟ್ಟಿತ್ತು ಊಟ ಮಾಡೋಣ ಅಂದ್ಬಿಟ್ಟು ಇವಾಗ ಎಲ್ಲರೂ ಊಟ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಇವಾಗ ಹೊರಗಡೆ ಹೋಗಬೇಕು ಶಾಪಿಂಗಿಗೆ ಅಂತ। ಹಾಯ್ ಖುಷಿ, ಸೊ ಎಲ್ಲಿಗೆ ಹೋಗ್ತಿದ್ದೀರಾ ನಿಖಿತ್ ಅವರೆ? ತಮ್ಮನ ಬಿಟ್ಟು ಪೂಜೆ ಸಾಮಾನ್ಯ ತರಕ್ಕೆ ಅಂತ ಹೋಗ್ತಾ ಇದೀವಿ। ನನ್ನ ಮಗಳು ಮಗಳು ಮುಡಿ ಕೊಡಿಸ್ಬೇಕಲ್ಲ, ಆದ್ರಿಂದ ಇನ್ನೇನಿನ ಕೇವಲ ಒಂದೇ ಒಂದು ದಿನ ಅಷ್ಟೇ, ಒಂದಿನ ಅಲ್ಲ ಒಂದ್ ಲೈಕ್ 12 ಅವರ್ಸ್, 12-13 ಅವರ್ಸ್ ಇಲ್ಲ। ಹಾಯ್ ಒಂದ್ ಸೆಕೆಂಡ್ ನೋಡ್ದೆ, ಅಲ್ಲೋಡಲಿ ಎಲ್ಲಾರ್ಗಿನ್ನ ನನ್ಗೆ ಜಾಸ್ತಿ ಫೀಲ್ ಆಗ್ತಾ ಇತ್ತು, ಯಾಕೆ ಅಂತಂದ್ರೆ
ಹುಟ್ಟು ಕೂದಲಲ್ಲಿ ಮಕ್ಕಳು ತುಂಬ ಮುದ್ದಾಗಿ ಕಾಣಿಸ್ತಾರೆ. ಒಂದ್ಸರಿ ಅದು ಮುಡಿ ತಗ್ಸಿದ ಮೇಲೆ ಒಂಥರ ಮುಖ ಎಲ್ಲ ಬಡ ಬಡ ಅಂತ ಅನಿಸುತ್ತೆ. ನನ್ನ ಮಗಳು ಮುದ್ದಾಗಿ ಕ್ಯೂಟ್ ಕ್ಯೂಟ್ ಆಗಿ ಕಾಣಿಸ್ತಿದ್ಲು. ಅದಕ್ಕೆ ಅವ್ರಿಗೆ ಹೇಳ್ತಾ ಇದ್ದೆ, ಇಲ್ಲ ಅಷ್ಟು ಕೊಂಡ್ರೆ ಇವತ್ತು ಒಂದೇ ದಿನ ನಾಳೆ ಇಷ್ಟೊತ್ತಿಗೆ ಮುಡಿ ಕೊಡಿಸ್ಬಿಟ್ಟಿರ್ತೀವಿ, ಫೋಟೋ ತೆಗಿರೋ ಅಂತ. ಫೋಟೋಗಳೆಲ್ಲ ರಿಷಿ ಮತ್ತು ರಕ್ಷಿತ್ ಇಬ್ಬರೂ ಫೋಟೋಸ್ ಒಂದಷ್ಟು ತೆಗೆದ್ರು, ಒಂದು ಮೆಮೊರೀಸ್ ಅಲ್ವಾ. ಆದ್ದರಿಂದ ಫೋಟೋಸ್ ಎಲ್ಲ ತಗೊಂಡು ಒಂದಷ್ಟು ಇಟ್ಕೊಂಡಿದ್ದೀವಿ. ಖುಷಿ ಒಂಥರ, ಅದರಲ್ಲೂ ಈ ಡ್ರೆಸ್ಸು ಅವಳಿಗೆ ಹಾಕೇ ಇರಲಿಲ್ಲ. ಒಂದ್ಸರಿ ತಂದಿದ್ದ ದಿನ ಮಾತ್ರ ಹಾಕ್ಬಿಟ್ಟು ಹಿಂಗೆ ಚೆಕ್ ಮಾಡಿ ಮತ್ತೆ ಬಿಚ್ಚಾಕಿದ್ದೆ. ಇವತ್ತು ಸರಿ ಇರು, ಅವಳಿಗೆ ಹಾಕಿನೇ ಫೋಟೋ ತೆಗಿಯೋಣ ಅಂದ್ಬಿಟ್ಟು ಇವತ್ತು ಹೊರಗಡೆ ಇದು ಮಾಡ್ತಾ ಇದ್ದೀನಿ. ಹೊರಡ್ತಾ ಇದೀವಿ. ಏನಕ್ಕೆ ಅಂತ ಸ್ವಲ್ಪ ಪೂಜೆಗೆ ಮುಡಿ ಶಾಸ್ತ್ರ ಇದೆಲ್ವಾ, ಮುಡಿಗೆ ಮುಡಿ ತೆಗೆಸ್ಬೇಕಲ್ವಾ, ಆದ್ರಿಂದ ಮೊದಲನೇ ಮುಡಿ ಬೇರೆ, ಆದ್ದರಿಂದ ಪೂಜೆ ಸಾಮಾನೆಲ್ಲ ತರಬೇಕಾಗಿತ್ತು. ಮತ್ತು ನಾನು ಸೀರೆ ಬ್ಲೌಸ್ ಹೊಲಿಲಿಕ್ಕೆ ಕೊಟ್ಟು ಬಂದಿದ್ದೆ. ಯಾವ ಸೀರೆ ಬ್ಲೌಸು ಯಾವ ರೀತಿ ಹೊಲ್ದಿದ್ದಾರೆ ಅದೊಂದು ಕ್ಯೂರಿಯಾಸಿಟಿ ಇತ್ತು ನನಗೂ ಕೂಡ. ನನ್ನ ಫ್ರೆಂಡ್ ಆಶಾಗೆ ಕೊಟ್ಬಿಟ್ಟು ಬಂದಿದ್ದೆ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಜೊತೆಗೆ ಪೂಜೆ ಸಂಸೋಮ್ ಹೇಳ್ದೆ ರಜಾ ಅಲ್ಲ, ಆದ್ದರಿಂದ ರಕ್ಷಿತ್ ಕೂಡ ಬರ್ತೀನಿ ಅಂತ ಹೇಳ್ದ. ರಕ್ಷಿತ್ನೂ ಕರ್ಕೊಂಡು ಇವಾಗ ಪೂಜೆ ಸಾಮಾನ್ ತೊಗೊಂಡು ಅವನು ಹೇರ್ ಕಟ್ ಮಾಡಿಸ್ಬೇಕು ಅಂತ ಹೇಳ್ದ. ಆದ್ದರಿಂದ ಇವಾಗ ಮೂರು ಜನ ನೋಡ್ತಾ ಇದ್ದೀವಿ. ರಿಷಿ ನಾನು ಬರಲ್ಲ ಅಕ್ಕ, ಎಲ್ಲರೂ ಏನಕ್ಕೇನೇನು ರಕ್ಷಿತ್ ಬರ್ತಾ ಇದ್ದಾನಲ್ಲ ಅಂತ ಹೇಳ್ದ. ಸೊ ನನ್ನ ಜೊತೆ ಯಾರು ಒಬ್ಬರು ಸಪೋರ್ಟಿವ್ ಆಗಿದ್ದರೆ ಸಾಕು. ರಕ್ಷಿತ್ ಇದ್ದಾಗ ರಿಷಿ ಇರಲ್ಲ, ರಿಷಿ ಇದ್ದಾಗ ರಕ್ಷಿತ್ ಇರಲ್ಲ ನನ್ನ ಜೊತೆ. ಸೊ ಒಟ್ಟಿನಲ್ಲಿ ಯಾರೋ ಒಬ್ಬರು ಮನೆ ಹತ್ರ ಇರ್ತಾರೆ, ಯಾರೋ ಒಬ್ಬರು ನನ್ನ ಜೊತೆ ಬರ್ತಾರೆ, ಇಲ್ಲಾಂದ್ರೆ ಬಂದರೆ ಇಬ್ಬರು ಒಟ್ಟಿಗೆ ನನ್ನ ಜೊತೆ ಬರ್ತಾರೆ, ಹೀಗಿರುತ್ತೆ. ಸೊ ಇವಾಗ ಎಲ್ಲರೂ ಯಶವಂತಪುರ ಕಡೆಗೆ ಓಡ್ತಾ ಇದ್ದೀವಿ. ಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೆ, ಗಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೆ, ಹಗಲಲಿ ತಿರುಗಿ ಬಳಲಿದೆ ಇರುಳಲಿ ಬಯಸಿ ಕೊರಗಿದೆ, ಇವಾಗ ನಾನು ಫಸ್ಟ್ ಹೇಳಿದ್ದು ಸೋಮ್ ನಾನು ಹೋಗಿ ಪೂಜೆ ಸಾಮಾನು ತಗೊಬಂದ್ಬಿಡ್ತೀನಿ. ಸೊ ಪಾಪ ಇಟ್ಕೊಂಡೆ, ನೀನು ಬರೋದು ಬೇಡ, ನೀನು ಹೋಗಿ ನನ್ನ ಫ್ರೆಂಡ್ ಹತ್ರ ಬಂದುಬಿಟ್ಟು ನಾನು ಬರ್ತಾಯಿದ್ದೀನಿ. ಯಾಕೆಂದರೆ ಬ್ಲೌಸ್ ಇಸ್ಕೊಂಬಿಡು ನೀನು, ನಾನು ಹೋಗಿ ಪೂಜೆ ಸಾಮಾನು ತೊಗೊಬಂದ್ಬಿಡ್ತೀನಿ ಅಂದರು ಸೋಮ್. ಅದಕ್ಕೋಸ್ಕರ ಇವಾಗ ಇಲ್ಲಿ ಬರ್ತಾಯಿದ್ದೀನಿ. ನಾವು ಹೊಲ್ದಿದ್ದಾರೋ ಇಲ್ಲವೋ ಅನ್ನೋದಿತ್ತು, ಯಾಕೆಂದರೆ ಅವ್ರ ತಮ್ಮನ್ನ ಮದುವೆ ಇತ್ತು, ಆದ್ದರಿಂದ ನನಗೆ ಹೊಲ್ಕೊಡೋಕ್ಕೆ ಟೈಮ್ ಇಲ್ಲ ಅಂತ ಹೇಳ್ತಿದ್ರು. ಆದರೂ ಇಲ್ಲ ಇಲ್ಲ, ನಾನು ನನಗೆ ಬೇಕೇ ಬೇಕು, ಸ್ಯಾರಿ ಉಟ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ, ಪಾಪದ ಫಸ್ಟ್ ನಿಮ್ಮ ಮುಡಿ ಕೊಡೋದಿದೆ ಅಂತ ಹೇಳಿದ್ದೆ. ಸೊ ಆಯಿತು ಬಾ ನೋಡೋಣ, ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಸೊ ಅವಸರದಲ್ಲಿ ಚೆನ್ನಾಗಿ ಓದಿದ್ದಾರೋ ಇಲ್ವೋ ಅಂತ ಅನ್ಕೊತಾ ಇದ್ದೆ. ಆಮೇಲೆ ಅಲ್ಲೇ ಹೋದರೆ ಒಂದು ಸ್ವಲ್ಪ ಲೂಸ್ ಆಗಲಿ, ನಾವು ಯಾಕೆಂದರೆ ದಪ್ಪ ಆಗಿರೋದ್ರಿಂದ ಮೊದಲಿನ ಸೈಜ್ ಇರಲ್ಲ ಇವಾಗ ಒಂದು ಸ್ವಲ್ಪ, ಆದ್ದರಿಂದ ಇವಾಗ ಅಲ್ಲೇ ಹಾಕ್ಕೊಂಡು ಬ್ಲೌಸ್ ಅಳತೆ ಎಲ್ಲ ನೋಡಿಕೊಂಡು ಚೆಕ್ ಮಾಡ್ಕೊಂಡು ಬರೋದಕ್ಕಾಗತ್ತಲ್ಲ, ಆದ್ದರಿಂದ ಇವಾಗ ಇಲ್ಲಿಗೆ ಬಂದಿದ್ದೀನಿ. ಇವರೇ ನಮ್ಮ ಓನ್ ಆ್ಯಂಡ್ ಓನ್ಲಿ ಬ್ಲೌಸ್ ಹೊಲ್ಕೊಡೋ ಟೈಲರು, ಯಾವಾಗ್ಲೂ ವಿಡಿಯೋ ಮಾಡೋಕೆ ಏ ವಿಡಿಯೋ ಮಾಡ್ಬೇಡ ಹುಡುಗ ವಿಡಿಯೋ ಮಾಡ್ಬೇಡ ಅಂದರು. ಅದಕ್ಕೆ ಸೀರೆ ಹೊಲ್ಸಿದ್ದಾಯ್ತು, ಇಲ್ಲಿ ಇದಕ್ಕೆ ಸಖತ್ತಾಗಿ ಬ್ಲೌಸ್ ಇಲ್ಲಿ ಇದೆಲ್ಲ. ಓ ನಾನು ಸ್ಟಾರ್ಟಿಂಗ್ ಬಂದಾಗ ಈ ಬ್ಲೌಸ್ ಕೂಡ ನಾನು ಹೇಳೋಗಿದ್ದು ಒಂದು ಇದೇನು ಇದು ಈ ಥರ ಡಿಸೈನು ಸ್ಯಾರಿಗೆ ಅಂದ್ಕೊಂಡೆ. ಇವ್ರ ತಮ್ಮನ್ನ ಮದುವೆ ಇದೆ, ಅದರಿಂದ ಬ್ರೈಡಲ್ಗೆ ಇದು ಬ್ರೈಡಲ್ಲಿಗೆ ಹೊಲ್ಸಿರೋ ಬ್ಲೌಸ್, ಇವರು ಹೊಲ್ತಿರೋ ಬ್ಲೌಸ್ ಇದೆ, ಸಖತ್ತಾಯಿದೆ ವರ್ಕು. ಎಷ್ಟಾಯ್ತು ಅಂದಿದ್ದು ಅಷ್ಟೇ ಇದು 7,500 ವರ್ಕಿಗೆ, ಇದು ವರ್ಕ್ ಮಾಡಿಸ್ಕೊಂಬಂದಿರೋದು ಇಲ್ಲಿ. ಆ್ಯಂಡ್ ನನ್ನ ಬ್ಲೌಸ್ ತೋರಿಸ್ತೀನಿ, ಚೆನ್ನಾಗಿಲ್ಲ ಇದು ಬ್ಲೌಸು ನೋಡಿ ಕಾಣಿಸ್ತಿದೆ ರಿಷಿ ನೀಟಾಗಿ. ನಂಗೆ ಇದು ಇಷ್ಟ ಆಯಿತು, ನೆಕ್ ಹಿಂದೆಗಡೆ ಬ್ಯಾಕ್ ನೆಕ್ ಇಷ್ಟ ಆಯ್ತು ಇದು ಡಿಸೈನ್. ಸೇಮ್ ನನ್ನ ನಾಮಕರಣಕ್ಕೆ ಹೊಲಿಸಿದ್ದು ಒಂದು ಸ್ವಲ್ಪ ಸಿಮಿಲರ್ ಇದೆ, ಸ್ವಲ್ಪ ಅಷ್ಟೇ. ಇದು ನನ್ನ ಬ್ಲೌಸು ಸ್ವಲ್ಪ ಬ್ಲೌಸು ಅಳತೆ ಏನು ಕಮ್ಮಿ ಬಂತು, ಅದಕ್ಕೋಸ್ಕರ ನಾನು ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಬಟ್ಟೆ ಕಮ್ಮಿ ಬಂದಿದ್ರಿಂದ ಏನು ಅಡ್ಜಸ್ಟ್ ಮಾಡಿ ನಾನು ಹೇಳ್ದಂಗೆ ಇವಾಗ ಹೊಲ್ದಿರೋದು ಈ ಥರ. ಸೊ ಬೋಟ್ ನೆಕ್ ಇಟ್ಟು ಹೊಲ್ಸಿರೋದು ನೀಟಾಗಿ ಅಳತೆ ಕೊಟ್ಟು
ಸ್ಯಾರಿ ಉಟ್ಕೊಂಡಾಗ ಯಾವ ರೀತಿ ಇದೆ ನಾನು ತೋರಿಸ್ತೀನಿ. ಪಾಪ ಸೋಮ್ ಬಂದ್ಬಿಟ್ಟು ತುಂಬ ಹೊತ್ತು ವೆಯ್ಟ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ನಾನು ಅಂದ್ಕೊಂಡೆ ಒಂದು ಅರ್ಧ ಗಂಟೆ ಒನ್ ಅವರ್ ಆಗುತ್ತೆ ಪೂಜೆ ಸಾಮಾನು ತರೋದಕ್ಕೆ, ಅಷ್ಟು ನನ್ನ ಕೆಲಸ ಆಗುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಸೋಮೆ ಬಂದ್ಬಿಟ್ಟು ಒಂದು 20 ಮಿನಿಟ್ಸ್ ವೆಯ್ಟ್ ಮಾಡೋ ಥರ ಆಯಿತು. ನಾನಾದರೂ ಏನು ನಿಖಿತ ಇಷ್ಟೊತ್ತಾಯಿತು ಅಂತ ಹೇಳ್ತಾನೆ ಇದ್ರು. ಈ ಗಂಡಸರು ವೆಯ್ಟ್ ಮಾಡಲ್ಲಪ್ಪ ಈ ಥರ ಎಲ್ಲರೂ ಹೋದಾಗ. ಸೊ ಅದೊಂದೇ ಬೇಜಾರಂತಾನೆ. ನಾನಾದರೂ ಹೇಳಿದೆ ಇಂದಿನೇ, ಇಲ್ಲ ನಾನು ಒಬ್ಬಳೇ ಹೋಗ್ಬಿಟ್ಟು ಇಸ್ಕೊಂಬರ್ತೀನಿ ಪಾಪ ನೋಡ್ಕೊಂಡು ಮನೆಯಲ್ಲಿ ಇರಿ ಅಂತ ಹೇಳಿದ್ದೆ. ಅವ್ರು ಇಲ್ಲ ಇಲ್ಲ ಪೂಜೆ ಸಂಬಂಧ ತೊಗೊಂಡು ಒಟ್ಟಿಗೆ ತೊಗೊಂಬರೋಣ ಎಲ್ಲ ಮಾಡ್ಕೊಬರೋಣ, ಒಂದೊಂದು ಸರಿ ಏನಕ್ಕೆ ಒಬ್ಬೊಬ್ಬರೇ ಹೋಗೋದು ಅಂತ ಹೇಳಿದ್ರು. ಹಾಗಾಗಿ ಹೀಗೆ ಲೇಟಾಯಿತು, ವೆಯ್ಟ್ ಮಾಡ್ತಾಯಿದ್ರು. ಸೊ ಇದಾಯಿತು. ಮತ್ತು ಏನಾದರೂ ನಾವು ಏನಂದರೆ ಈ ಥರ ಇದ್ದಾಗ ಫಸ್ಟ್ ಒಂದು ಲೀಸ್ಟ್ ಬರ್ಕೊಡ್ತೀವಿ, ಮರ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ತುಂಬ ಕೆಲಸಗಳಿದ್ದಾಗ ಗಡಿಬಿಡಿನಲ್ಲಿ ಮರೆಯೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ಏನು ಮಾಡ್ತೀವಿ ಏನಾದ್ರು ಲೀಸ್ಟ್ ಬರ್ಕೊಳ್ತೀವಿ. ಪೂಜೆ ಸಮಯದ ಒಂದು ಲೀಸ್ಟ್ ಆಯಿತು. ನೆಕ್ಸ್ಟ್ ಬಂದು ನನ್ನ ಮಗಳಿಗೆ ಒಂದು ಡ್ರೆಸ್ ನೋಡೋಣ ಅಂತ ಮುಡಿ ಕೊಡಿಸುವಾಗ ಒಂದು ಲಂಗ ಬ್ಲೌಸ್ ಥರ ಇರಬೇಕು, ಚೆನ್ನಾಗಿರುತ್ತೆ. ಮಾಮೂಲಿ ಇವಳ ಹತ್ರ ಇರೋದು ಎಲ್ಲ ಟಿ ಶರ್ಟು ಪ್ಯಾಂಟು ವೆಸ್ಟರ್ನ್ ಡ್ರೆಸ್ಗಳು ಜಾಸ್ತಿ ಇರೋದು, ಲಂಗ ಬ್ಲೌಸ್ ಇಲ್ಲ. ಆದ್ದರಿಂದ ಹೊಸ ಹೊಸ ಡ್ರೆಸ್ ಬೇಕು, ಲಂಗ ಬ್ಲೌಸ್ ನೋಡೋಣ ಅಂದ್ಬಿಟ್ಟು ಇಲ್ಲಿ ಮತ್ತಿಕೆರೆಗೆ ಬಂದೆ. ಇಲ್ಲಿ ನೋಡ್ತಾ ಇದ್ದೀನಿ, ಅಲ್ಲೇನು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಮತ್ತು ನನಗೆ ಜಾಸ್ತಿ ಬಜೆಟ್ ಅಂದರೆ ಜಾಸ್ತಿ ಪ್ರೈಸಿಂದು ಬೇಡದೇ ಇತ್ತು ನನಗೆ. 1000 ಒಳಗಡೆ ತೋರಿಸಿ ಸಾಕು, ಯಾಕೆಂದರೆ ಇವಾಗ ಹಾಕಿದ್ರೆ ಮತ್ತೆ ಯಾವಾಗ ಹಾಕ್ತೀವೋ, ಒಂದು ಸರಿ ಹಾಕಿದ್ದು ಇನ್ನೊಂದು ಸರಿ ಹಾಕೋದಕ್ಕೆ ಅದು ಹೊಸದಂತ ಅನಿಸಲ್ಲ ಅಂದ್ಬಿಟ್ಟು ಕೇಳಿದೆ. ಸೊ ಒಂದು ನೋಡು 1400 ಅಂತ ಹೇಳ್ತಾರೆ. ಹಾಂ ಇಷ್ಟೊಂದು ಪ್ರೈಸ್ ಇದೆಯಾ ಅಂತ. ಇನ್ನೊಂದು ಏನಂದರೆ ನಂಗೆ ಅಷ್ಟಾಗಿ ಕ್ವಾಲಿಟಿನೂ ಕೂಡ ಅಷ್ಟಿಷ್ಟ ಆಗಲಿಲ್ಲ, ತೊಗೊಬಿಡೋಣ ಅಂತ ಅಂದ್ಕೊಂಡೆ. ಆದರೆ ಕ್ವಾಲಿಟಿ ಒಂದಿಷ್ಟು ನಂಗೆ ಸ್ಯಾಟಿಸ್ಫೈ ಆಗಲಿಲ್ಲ. ನೋಡ್ತಿದ್ದಂಗೆ ಏನನ್ನಿಸ್ಬೇಕಂತಂದರೆ ನಾವು ಕೊಡೋ ದುಡ್ಡಿನ ತಕ್ಕನಾಗಿ ವಾವ್ ಸೂಪರಾಗಿದೆಯಪ್ಪ ಅನ್ನೋ ಥರ ಅನ್ನಿಸ್ಬೇಕು ನಮ್ಮ ಮನಸ್ಸಿಗೆ. ನನಗೆ ಆ ಥರ ಏನೂ ಅನ್ನಿಸ್ತಾನೇ ಇಲ್ಲ ಬಟ್ಟೆ ನೋಡಿಬಿಟ್ಟು. ಸರಿ ಬೇಡ ಬಿಡು, ನೋಡೋಣ ಇರೋ ಬಟ್ಟೆನಲ್ಲೇನೆ ಹೆಂಗೋ ಮ್ಯಾನೇಜ್ ಮಾಡೋಣ ಅಂತ ಅಂದ್ಕೊಂಡು ಮುಂದೆ ಬರ್ತಾಯಿದ್ದೆ. ಅಷ್ಟರಲ್ಲಿ ಯೋಚನೆ ಮಾಡಿದೆ ವಿಶಾಲ್ ಮಾರ್ಟಲ್ಲಿ ಬಟ್ಟೆಗಳು ಹಾಕಿರ್ಬೋದು, ನೋಡೋಣ ಒಂದು ಸರಿ. ವಿಶಾಲ್ ಮಾರ್ಟ್ ಅಲ್ಲೇ ಇದ್ದೀನಿ, ವಿಶಾಲ್ ಮಾರ್ಟ್ ಪಕ್ಕದಲ್ಲೇ ನಾನು ಮತ್ತಿಕೆರೆ ಇದು ರಾಮಯ್ಯ ಬಸ್ ಸ್ಟಾಪ್ ಇದು. ಸೊ ಇಲ್ಲೇ ಇದ್ದೀನಿ, ನೋಡ್ಕೊಂಡು ಒಂದೇಜೆ ಬರ್ತೀನಿ. ನಾನು ಸೋಮ್ ಕೇಳ್ತಾರೆ ಮೇಲೆ ರಕ್ಷಿತ್ ಹೇರ್ ಕಟ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ದ, ಆ ಟೈಮ್ನ ವೇಸ್ಟ್ ಮಾಡಬಾರ್ದು. ನಾನು ಹೇಳಿದೆ ಸೋಮ್ಗೆ ಕಾರ್ ಪಾರ್ಕಿಂಗ್ ಮಾಡಿದ್ದೀನಿ ಅಂತ ಮಾಡಿಬಿಟ್ಟು ಬರ್ತೀನಿ ಅಂತ ಹೇಳಿದರು. ನಾನು ಅಷ್ಟರ ವಿಶಾಲ್ ಮಟ್ಟಿಗೆ ಹೋಗಿ ಬರ್ತೀನಿ ಸೋಮ್, ಬಟ್ಟೆ ಚೆನ್ನಾಗಿದ್ದರೆ ತೊಗೊಳ್ತೀನಿ, ಇಲ್ಲ ಅಂತ ಅಂದರೆ ನಾನು ಫೋನ್ ಮಾಡ್ತೀನಿ ನಿಮಗೆ ಅಂತ ಹೇಳಿದೆ. ಸೊ ಇವಾಗ ವಿಶಾಲ್ ಮಾರ್ಟ್ ಕಡೆಗೆ ಬರ್ತಾ ಇದ್ದೀನಿ. ಅಲ್ಲೆಲ್ಲೂ ಸಿಗಲಿಲ್ಲ ಅಂತ ಇವಾಗ ವಿಶಾಲ್ ಮಾರ್ಟಲ್ಲಿ ನೋಡೋಣ ಅಂತ ಬಂದಿದ್ದೀವಿ. ನನಗೆ ಲಂಗ ಬ್ಲೌಸ್ ಇಲ್ಲ ಫ್ರಾಕ್ ಥರ ಬೇಕಾಗಿತ್ತು, ಅದಕ್ಕೋಸ್ಕರ ಇವಾಗ ವಿಶಾಲ್ ಮಾರ್ಟಲ್ಲಿ ನೋಡೋಣ, ಸುಮ್ಮನೆ ನೋಡೋಣ ಅಂತ ಬಂದಿದ್ದೀವಿ. ಬೇಕೇ ಬೇಕು, ಬೇಡವೇ ಬೇಡ ಆ ಥರ ಇಲ್ಲ ಏನಿಲ್ಲ, ಒಂದು ರೌಂಡ್ ನೋಡ್ಕೊಂಡು ಹೋಗೋಣ ಅಂತ ನೋಡೋಣ. ಡ್ರೆಸ್ ನೋಡೋಣ ಖುಷಿಮಾಗೆ, ಯಾವ ಡ್ರೆಸ್ ಚೆನ್ನಾಗಿದೆ ಖುಷಿಮಾಗೆ, ಖುಷಿ ಮಗಳಿಗೆ ಯಾವ ಡ್ರೆಸ್ ಚೆನ್ನಾಗಿದೆ. ಒಂದ್ಸರಿ ಬಂದಾಗಿರುದ್ದದ್ದು ಬಟ್ಟೆ ಇನ್ನೊಂದ್ಸರಿ ಇರಲ್ಲ, ಯಾವಾಗ ಸಿಗುತ್ತೆ ಅಪರ್ಚುನಿಟಿ ಅವಾಗ ತೊಗೊಂಡ್ಬಿಡ್ಬೇಕು ಬಟ್ಟೆಗಳನ್ನ. ನೋಡೋಣ ಯಾವುದೇ ತಗೊಳ್ತೀನಿ, ತಗೊಂಡ್ರೆ ಆಮೇಲೆ ತೋರಿಸ್ತೀನಿ ಓಕೆನಾ. ಇದೆ ಒಂದಷ್ಟು ಕಲೆಕ್ಷನ್ಸ್ ಇದ್ದಾವೆ, ಚೆಕ್ ಮಾಡ್ತೀನಿ. ಪಾಪು ಇಟ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ. ಕಾರ್ ತಂದು ಇಲ್ಲೇ ಹಾಕ್ತೀನಿ ಅಂತ ಹೋದ್ರು, ಅದರಿಂದ ರಶೀದ್ ಕಟಿಂಗ್ ಹೋಗಿದ್ದಾನೆ. ಅದರಿಂದ ಅವಳನ್ನ ಎತ್ಕೊಂಡು ನನಗೆ ಬಿಡೋಣಕ್ಕಲ್ಲ. ಸೊ ಏನು ತೊಗೊಂಡಿದ್ದೀನಿ ಅಂತ ಆಮೇಲೆ ತೋರಿಸ್ತೀನಿ ಓಕೆನಾ. ಅಲ್ಲಿ ಖುಷಿ ಬಾ, ಅಲ್ಲಿ ನೋಡೋಣ. ಬಾಯ್ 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 ಬಾಯ್. ಡ್ರೆಸ್ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದ್ದವು. ನನಗೆ ಯಾವ್ದ್ಯಾವ್ದು ಇಷ್ಟ ಆಯಿತು ಅದನ್ನು, ಮತ್ತು ನಾನು ಏನಂದರೆ ಇವಾಗ 6 to 12 months ಬೇಕಾಗಿರೋ ಬಟ್ಟೆಗಳಲ್ವ, ನಾನು ಆದಷ್ಟು 6 to 12 months ತೊಗೊಳ್ಳಲ್ಲ ಜಾಸ್ತಿ ಬಟ್ಟೆಗಳನ್ನ. 12 to 18 months ಆ ಥರ ಬಟ್ಟೆಗಳನ್ನ ತೊಗೊಳ್ತೀನಿ. ಯಾವಾಗಲೂ ಒಂದು ಸ್ವಲ್ಪ ದೊಡ್ಡ ಸೈಜೇ ತೊಗೊಳ್ಬೇಕು, ಮತ್ತು ಇವಳು ಒಂದು ಸ್ವಲ್ಪ ಉದ್ದ ಇದ್ದಾಳೆ ಆದ್ದರಿಂದ ನಾನು ಒಂದು ಸ್ವಲ್ಪ ನೋಡಿಕೊಂಡು ದೊಡ್ಡ ಸೈಜೇ ತೊಗೊಳ್ತೀನಿ. ಇವಾಗ ಬಿಲ್ಲಿಂಗ್ ನಡೀತಾ ಇದೆ, ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಬೇಡ ಬೇಡ ಅಂತಲೇ ಏನೆಲ್ಲ ತೊಗೊಂಡ್ಬಿಟ್ಟೆ ಅನ್ನೋದನ್ನು ತೋರಿಸ್ತೀನಿ. ಅದಾದಮೇಲೆ ನೆಕ್ಸ್ಟ್ ಈ ಕಡೆ ಬರ್ತಾಯಿದ್ವಿ, ರಕ್ಷಿತ ಮನೆಗೆ ಬಾದಾಮಲ್ಲಿ ಬೇಕು ಅಂತ ಹೇಳ್ತಾ ಇದ್ದೆ, ಆ್ಯಂಡ್ ದಹಿಪುರಿ ಬೇಕು ಅಂತ ಹೇಳ್ತಾ ಇದ್ದೆ. ಸರಿ ಅಂದ್ಬಿಟ್ಟು ನಮ್ಗೆ ತಿನ್ನೋ ಅಷ್ಟು ಇರಲಿಲ್ಲ, ಆದ್ರೂ ಅದರಲ್ಲಿ 5 pieces ಕೊಡ್ತಾರೆ, ಇದು 5 pieces ಎಲ್ಲರೂ ಒಂದೊಂದು ಶೇರ್ ಮಾಡ್ಕೋತೀವಿ. ನಾನು ಒಂದೇ ಒಂದು ಪೀಸ್ ದಹಿಪುರಿ ತೊಗೊಂಡೆ, ಸೋಮ 2 pieces ಮತ್ತು ರಕ್ಷಿತ 2 pieces, ಅವ್ನು ಬಾದಾಮಲ್ಲಿ ತೊಗೊಂಡ. ತಿಂದ್ಬಿಟ್ಟು ಮನೆ ಕಡೆಗೆ ಬರ್ತಾ ಇದ್ದೀವಿ. ಮನೆಗೆ ಬಂದಿದ್ದಾಯ್ತು, ನನ್ನ ಮಗಳಂತೂ
ಮಲ್ಕೊಂಬಿಟ್ಟಿದ್ಲು ಇವಾಗ ಎದ್ದ ತಕ್ಷಣ ಫುಲ್ ಖುಷಿ ಆಗ್ಬಿಡಿದಾಳೆ ಇದೆಲ್ಲ ನೋಡ್ಬಿಟ್ಟಲ್ಲಿ. ಅಮ್ಮ ಇಲ್ಲಿ ಎಂತ ಇದು ಎಂತ ಓಪನ್ ಮಾಡ್ಕೊಡ್ಲಿ ಅಂತಾನೆ ಖುಷಿ ಅವಳಗ್. ಆಕ್ಚುಲಿ ತರಣ ಅಂತ ಅನ್ಕೊಂತ ಇದ್ದು ತುಂಬಾ ದಿನ ಹೇಗೆ ಹೋಗಿದ್ವಲ್ಲ ಆಟ ಆಡ್ಕೊಂಡು ಇರ್ತಾಳೆ ಮನೆಯಲ್ಲಿ ನಾಟ ಸಾಮಾನ್ಯ ಇದ್ರೆ ಅವಳಗ್ ಒಂದ್ಸ್ವಲ್ಪ ಚಂದ. ಏನಂದ್ರೆ ಟಿವಿ ತೋರ್ಸೋಕಿನ ಮೊಬೈಲ್ ತೋರ್ಸೋದಕ್ಕಿನ ಬೆಸ್ಟ್ ಈ ತರ ಆಟ ಆಡೋ ಸಾಮಾನಲ್ಲಿ ಆಟ ಆಡಿಸ್ಕೊಂಡು ಕೂರ್ಸ್ಕೊಂಡು ಊಟ ಮಾಡಿಸಿದ್ರೆ ಚಂದ ಅಂತ ಹೇಳ್ಬಿಟ್ಟು ಎಲ್ಲಾ ಟೈಮು ಟಿವಿ ಬೇಡ ಅಂತ ಹೇಳ್ಬಿಟ್ಟು ಒಂದಷ್ಟು ಆಟ ಸಾಮಾನುಗಳನ್ನ ತಗೊಂಡೆ. ಸೊ ವಿಶಾಲ್ ಮಾರ್ಟ್ಗಳಲ್ಲಿ ವಿಶಾಲ್ ಮಾರ್ಟಲ್ಲಿ ಹೋದ್ರೆ ಆಟ ಸಾಮಾನು ಮತ್ತೆ ಏನ್ ಕೊರತೆಗಳಿಲ್ಲ ಅದೊಂದು ತಗೊಂಡೆ. ಅದ್ರಲ್ಲಿ ಇನ್ನೊಂದು ಇದು ಇರೋ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಅವಳು ನೋಡಿಲ್ಲ ಅಂತ ಅನ್ಕೊಂತೀನಿ. ಇಲ್ಲಿ ಅಲ್ಲಿ ಅವಳು ಖುಷಿ ನೋಡಿ ಯಾವ ಬ್ಯಾಟ್ರಿ ಬೇಡ ಏನು ಬಿಡ ನೋಡಿ ಹಿಂಗಂದ್ರೆ ಅದ್ರ ಪಾಡಿಗೆ ತಿರುಗ್ತಾ ಇರುತ್ತೆ. ಯಾವ ಏನು ಏನೋ ಚಾರ್ಜ್ ಮಾಡ್ಬೇಕಲ್ಪ ಬ್ಯಾಟ್ರಿ ಬೇಕಪ್ಪ ಅದೆಲ್ಲ ಏನ್ ಸೀನ್ ಇಲ್ಲ. ಇದೊಂದು ತಗೊಂಡಿದ್ದು. ನೆಕ್ಸ್ಟ್ ಅದ್ ಬಿಟ್ರೆ ಒಂದು ಡಾಲ್ ನಾಯಿ ಅವಳು ನೋಡಿ ತಕ್ಷಣನೇ ಖುಷಿ ಪಡ್ತಾ ಇದ್ಲು. ಸೊ ಕ್ವಾಲಿಟಿ ಕೂಡ ಚೆನ್ನಾಗಿತ್ತು ಅಂದ್ಬಿಟ್ಟೆ ಕವರ್ ಬೇಡ. ಇಲ್ಲಿ ಇದೊಂದು ನಾಯಿ ಒಂದು ತಗೊಂಡಿದ್ದು ಅಲ್ಲಿ ಇಟ್ಟಿದ್ದಾಳೆ ನೋಡಲ್ಲಿ ಖುಷಾಲ್ ಪಗ್ಗ ಖುಷಿನಾ ಅವಳ ಪಕ್ಕ ಏನಾದ್ರು ಹೆಸರು ಬೇಕು ಖುಷಾಲ್ ಅವನ ಹೆಸರು. ಇದ್ ಹೆಸರು ಖುಷಿ ಜೊತೆಗೆ ಇವಳು ಚುಟ್ಕಿ ಖುಷ್ಕಿ ಖುಷಿ ಇವಳ ಹೆಸರೇನು ಹೇಳ್ದ ರಕ್ಷಿತ್ ರಿಷಿ ಏನು ಹೇಳ್ದ ಕಣೋ ಚುಟ್ಕಿ ಚುಟ್ಕಿನಾ ಚುಟ್ಕಿ ಇವಳು ಚೋಟ ಭೀಮ್ ಚುಟ್ಕಿ ಚೋಟ ಭೀಮ್ ಚುಟ್ಕಿ ಇವಳು ಅವನು ಖುಷಾಲು ಇವಳು ಚುಟ್ಕಿ ಅವನ ಜೊತೆಗೆ ಫ್ರೆಂಡ್ ಬೇಕು ಅಂದ್ಬಿಟ್ಟು. ಏ ಚುಟ್ಕಿ ಏ ಖುಷಿ ಹಾಯ್ ನಾನು ನಿನ್ ಫ್ರೆಂಡ್ ಕಡೆ ಏ ಖುಷಿ ಮಾ ನಾನು ನಿನ್ ಫ್ರೆಂಡ್ ಚುಟ್ಕಿ ಅಂತ ಬೇಕಾ ಬೇಕಾ ಎಲ್ಲ ಇದೆಲ್ಲ ನೋಡಿ ಫುಲ್ ಖುಷಿ ನನ್ ಮಗಳು ತೋಳ್ಗೆ ಅಂತರ ಅಲ್ಲಿ ಓ ಏನೇನ್ ಆಟ ಆಡಕ್ ಕೊಡ್ತೀರಾ ಇಲ್ಲ ಅಲ್ಲಿ ಅಯ್ಯೋ ತುಳ್ಕೊಳ್ಳೋಣ ಖುಷಿ ಖುಷಿ ನನಗಿದು ನಿನಗ್ ಬೇಡ ಅದೊಂದು. ನೆಕ್ಸ್ಟ್ ಆಟ ಆಡೋ ಸಾಮಾನು ಅಂದ್ರೆ ಇಷ್ಟೇ ಸದ್ಯಕ್ಕೆ ಇವಾಗ ತಗೊಂಡಿದ್ದು. ಅದ್ ಬಿಟ್ರೆ ಒಂದು ಪುಟ್ಟ ಸಾಕ್ಸ್ ಅವಳು ಇನ್ನೊಂದಷ್ಟು ತಂದಿನಿ ಒಂದಷ್ಟು ಮಧ್ಯಾಹ್ನ ಹಾಕಿದ್ವಲ್ಲ ಒಂದ್ ಚಪ್ಪಟೆ ಅದ ಹಾಕೋಲ್ಲ ಕಾಲ ತಗ ಹೊರಗಡೆ ಹಾಕ್ಬಿಡ್ತಾಳೆ ಅದಕ್ಕೆ ಒಂದ್ ಚಿಕ್ಕ ಶೂಸ್ ಟೈಪ್ ಇರ್ಲಿ ಅಂದ್ಬಿಟ್ಟು ಹಂಗೆ ತಗೊಂಡೆ. ಅಷ್ಟೇ 59 rupees ಇದು ಅಷ್ಟೇನೆ ಇದೇನು ಸ್ವಲ್ಪ ದಿನ ಹಾಕ್ಬೋದು ಅಷ್ಟೇನೆ. ಅದ್ ಬಿಟ್ರೆ ಡ್ರೆಸ್ ತಗೊಂಡೆ ನಾನು ಡ್ರೆಸ್ ನೋಡ್ಬೇಕು ನನ್ ಮಗ ಎಷ್ಟ್ ಜೊತೆ ಸಾಕ್ಸ್ಗಳು ತಗೊಂತ ಸ್ಕೂಲಿಗೆ ಅದಕ್ಕೆ ಇದಕ್ಕೆ ಹೊರಗಡೆ ಅಂತ ಇನ್ನೊಂದ್ ತಗೊಂಡೆ ಕರೆಕ್ಟ್ ಇಲ್ಲಿ ಖುಷಿಮ ಇಲ್ಲಿ ಎಷ್ಟು ಆಟ ಸಾಮಾನು ಖುಷಿ ಮಾತ್ರ ಪಾಸ್ ಮಾಡು ಅವಳು ಏನ್ ನೋಡ್ರು ಖುಷಿ ಪಡ್ತಾವಳೆ ಖುಷಿ ಮಗಳಿಗೆ ಖುಷಿ ನನ್ನ ಖುಷಿ ಮಗಳಿಗೆ ಖುಷಿ ಮತ್ತೆ ಇದಾಯ್ತಾ ಅವಳಿಗೆ ಡ್ರೆಸ್ ಬಂದು ಆಮೇಲೆ ಒಂದ್ ಎರಡ್ ಜೊತೆ ನಾಲ್ಕು ಜೊತೆ ಸಾಕ್ಸ್ ಸಾಕ್ಸ್ ಇವಾಗಂತೂ ಡೈಲಿ ಬೇಕೇ ಬೇಕು ಕಾಲ್ ವಾಕರ್ ಅಲ್ಲೆಲ್ಲ ಬಿಡ್ತೀವಲ್ವ ಕಾಲು ಕೋಲ್ಡ್ ಆಗ್ಬಾರ್ದು ಅಂದ್ಬಿಟ್ಟು. ಥ್ಯಾಂಕ್ ಗಾಡ್ ಏನಂದ್ರೆ ನಿಜ ಹೇಳಿದೀನಿ ಇದುವರೆಗೂ ನನ್ನ ಮಗಳಿಗೆ ಶೀತ ಆಗಿಲ್ಲ. ಟಚ್ ವುಡ್ ಆಗೋದು ಬೇಡ ಯಾಕೆಂದ್ರೆ ನಾನು ಅದೇ ರೀತಿ ಕಂಟಿನ್ಯೂಸ್ ಆಗಿ ಸಾಕ್ಸ್ ಹಾಕೋದಾಗ್ಲಿ ಟೋಪಿ ಹಾಕಿಸ್ಕೊಳ್ಳೋಕೆ ಕಷ್ಟ ಮತ್ತೆ ನಾವೆಲ್ಲೂ ಹೊರಗಡೆ ಜಾಸ್ತಿ ಕರ್ಕೊಂಡು ಹೋಗಲ್ಲ ಹೋಗ್ಬೇಕಾದ್ರೆ ಟೋಪಿ ಹಾಕೊಂಡು ಹೋಗ್ತೀವಿ ನೀಟಾಗಿ ಸ್ವೆಟರ್ ಹಾಕೊಂಡೆಲ್ಲ ಕರ್ಕೊಂಡು ಹೋಗ್ಬಿಡ್ತೀವಿ ಅದಕ್ಕೆ ಶೀತ ಆಗಿಲ್ಲ. ನಂಗೆ ಏನಿಲ್ಲ ಅಂದ್ರೆ ಸಾಕ್ಸ್ಗಳು ಬೇಕೇ ಬೇಕು ಅವಳು ಖಾಲಿ ಓಟ ಆಡೋದಕ್ಕೆಲ್ಲ ಹೋಲ್ಡ್ ಆಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಹಾಕಿದ್ರೆ ಅದಕ್ಕೆ ತುಂಬಾ ಎಲ್ಲೇ ಹೋಗ್ಲಿ ನಾನು ಸಾಕ್ಸ್ಗಳು ತರ್ತಾ ಇರ್ತೀನಿ. ಕ್ವಾಲಿಟಿ ಚೆನ್ನಾಗಿತ್ತು ಅಂತೂ 60 rupees ಎರಡು ಪೇರ್ ಬರುತ್ತೆ. ಸೊ ಇದನ್ನ ತಗೊಂಡೆ. ಅದ್ ಬಿಟ್ರೆ ನೆಕ್ಸ್ಟ್ ಒಂದು ಡ್ರೆಸ್ ಖುಷಿಮ ಅಲ್ಲೇನ್ ಗೊತ್ತಾ ಒಂದು ಡ್ರೆಸ್ ಶಾಪ್ಗೆ ಹೋದ್ವಲ್ಲ 900 rupees ಹೇಳ್ತಿದ್ರೆ ಅದು ಕ್ವಾಲಿಟಿನೂ ಚೆನ್ನಾಗಿಲ್ಲ ಲಂಗ ಬ್ಲೌಸ್ ಅದು ಲಂಗ ಬ್ಲೌಸ್ ಅಲ್ಲ ಅಟ್ಯಾಚ್ ಇರೋದು ನಮ್ಗೆ ಸಪ್ರೇಟ್ ಸಪ್ರೇಟ್ ಬೇಡ ಫ್ರಾಕ್ ಟೈಪ್ ಕೊಡಿ ಅಂತ ಹೇಳಿದೆ. ಕ್ವಾಲಿಟಿನೇ ಚೆನ್ನಾಗಿಲ್ಲ ನನಗೆ ಇಷ್ಟನೇ ಆಗ್ಲಿಲ್ಲ ಅಲ್ಲಿ ಅದಕ್ಕೆ
ಇದೆ ಅವ ಅದಕ್ಕೆ ಇದೇ ಚೆನ್ನಾಗಿದೆ ಇಲ್ಲಿ ಅದ್ರ ಬದಲು ಆಮೇಲೆ ಇದೆ ಈ ತರದ ರಕ್ಷಿತ್ ನೋಡಿದ್ವಲ್ಲ ಎಷ್ಟು ಹೇಳಿದ್ರೆ ಹೇಳು 200 ಬಾಡಿಗೆ ಅದು ಇದೆಲ್ಲ ಸೇರ್ಸ್ ಹಾಕ್ತಾರೆ ಓಕೆ ಇದಿಂದೇನಾ ಇದ್ ಮುಂದೆನಾ ಇದ್ ಮುಂದೆನಾ ಇದಿಂದೇನಾ ಇದ್ ಮುಂದೆ ಅದಿಂದೆ ಇದ್ ಮುಂದೆ ಅದಿಂದೆ ಇರೋದಕ್ಕೆ ಸರಿ ಹೋಯ್ತು ಚೆನ್ನಾಗಿದೆ ಸೋಮ್ಗೆ ಇಷ್ಟ ಆಯ್ತು ಈ ತರದ್ದು ತಗೊಂಡಿಕ್ಕಿತ ಅವ್ರು ಇದೊಂದು ತಗೊಂಡಿದ್ದು ಇರ್ಲ ನೆಕ್ಸ್ಟ್ ಇದೊಂದು ಸೆಟ್ ಟಿ ಶರ್ಟ್ ಆಮೇಲೆ ಒಂದು ಈ ತರ ಚಡಿ ಈ ತರದ್ದು ಸೆಟ್ ಅಯ್ಯೋ ತಗೋತಾನೆ ನೀವ್ ಅನ್ಕೊಂಡಿಕ್ಕಿತ ಏನ್ ತಗೊಂತಾ ಇದೀನ ಅಂತ ಅನ್ಕೊಬೋದು ಇಷ್ಟ ಅನ್ನೋ ತಗೊಳ್ಬೇಕು ನನ್ಗೆ ಅಷ್ಟೇ ನೆಕ್ಸ್ಟ್ ಇದೊಂದು ಇಲ್ಲಿ ಇದೊಂದು ಟಿ ಶರ್ಟ್ ಈ ತರ ಒಂದು ನಾರ್ಮಲ್ ಯೂಸ್ ಮನೆಗೆ ಅಂತ ಹೇಳ್ಬಿಟ್ಟು ಅದ್ ಬಿಟ್ರೆ ನೆಕ್ಸ್ಟ್ ಇದ್ರ ಒಂದ್ ಫ್ರಾಕ್ ಈ ತರದ್ ಒಂದ್ ತಗೊಂಡೆ ಅದ್ರೆಲ್ಲ ಚೆನ್ನಾಗಿದೆ ಇದೊಂದ್ ತಗೊಂಡೆ ನೆಕ್ಸ್ಟ್ ಅವಳಿ ಇರಲ್ಲ ಇದೊಂದ್ ಫ್ರಾಕ್ ತಗೊಂಡೆ ಈ ಫ್ರಾಕ್ ಚೆನ್ನಾಗಿದೆ ತುಂಬಾ ಇಷ್ಟ ಆಯ್ತು ಅಲ್ಲ ಇದಿಷ್ಟ ಆಯ್ತು ಅದಕ್ಕೆ ಇದನ್ನ ತಗೊಂಡೆ ಸೊ ಈ ಸ್ಟಾರ್ಟ್ ಆ ಸಾಮಾನು ಇದೆಲ್ಲ ತಗೊಂಡು ನನ್ನ ಮಗಳಿಗೆ ಹಚ್ಚಿ ಏನಕ್ಕೋ ಅಂತ ಹೋಗಿದ್ದು ಇನ್ನು ಒಂದು ಲಂಗ ಬ್ಲೌಸ್ ತರೋಣ ಅಂತ ಹೋಗಿದ್ದು ಅಷ್ಟೇನೆ ಇಷ್ಟೆಲ್ಲ ತಗೋಬರಂಗಾಯ್ತು ಇನ್ನೂ ತಗೋತಾ ಇದ್ದೆ ಚೆನ್ನಾಗಿದ್ವು ಯಾಕಂದ್ರೆ ವಿಶಾಲ್ ಮಟ್ಟಲ್ಲಿ ಒಂದ್ಸರಿ ಬಂದಾಗ ಇನ್ನೊಂದ್ಸರಿ ಬಟ್ಟೆಗಳು ಬರೋದಿಲ್ಲ ಅದಕ್ಕೋಸ್ಕರ ತಗೋಣ ಅಂತ ಬೇಡ ಮೊನ್ನೆ ಎಲ್ಲ ಹೊಸ ವರ್ಷಕ್ಕೆಲ್ಲ ತಂದಿದ್ ಅನ್ಲಿಮಿಟೆಡ್ ಅಲ್ಲೆಲ್ಲ ತಂದಿದ್ದು ಹಂಗಂಗೆ ಇದೆ ಬೇಡ ಅಂದ್ಬಿಟ್ಟು ಲಿಮಿಟ್ ಅಲ್ಲಿ ಸಿಂಪಲ್ ಆಗಿ ಒಂದು ತಗೋಬಂದೆ ಅಷ್ಟೇ ನಂಗೆ ತುಂಬಾ ಇಷ್ಟ ಆಯ್ತು ಹಿಂಗಾಯ್ತು ಅಂಡ್ ಅದೇ ಬರ್ತಾ ಇದ್ದೀನಿ ಇದು ದೂರದರ್ಶನ ದಹಿಪುರಿ ದಹಿಪುರಿ ತಿನ್ಕೊಂಡು ಬಂದ್ವಿ ರಕ್ಷಿತ್ ಬಾದಾಮ್ ಅಲ್ಲಿ ಕುಡ್ದ ರಿಷಿ ಬಂದೆಲ್ಲ ಅವನು ರಸ್ಮಲೈ ಬೇಕು ಅಂತ ಹೇಳಿದ ರಸ್ಮಲೈ ತಗೊಂಡ್ಬಂದಿದ್ವಿ ಅದಿದೆ ಎಲ್ಲ ಹಣ್ಣು ಹೂವು ಅದೆಲ್ಲ ತಗೊಂಡಿದ್ದೆಲ್ಲ ಅಲ್ಲೇ ಕಾರಲ್ಲೇ ಇದೆ ಹೂವು ಅಂತ ತಂದ್ವಿ ಅಷ್ಟೇನೆ ಇವಾಗ ರೆಡಿ ಆಗ್ಬೇಕು ಎಲ್ಲ ರೆಡಿ ಮಾಡ್ಕೋಬೇಕು ನಾಳೆಗೆಲ್ಲ ಪ್ರಿಪ್ರೇಷನ್ನು ಉಳಿ ಬಟ್ಟೆಗಳಾಗಿರ್ಬೋದು ಮುಡಿ ಕೊಡ್ಸಿದ ಮೇಲೆ ಎಲ್ಲಾನು ಉಳಿ ಬಟ್ಟೆ ಹಾಕಕ್ಕೆ ಟವಲ್ ಆಗಿರ್ಬೋದು ಅದು ಸ್ನಾನ ಮಾಡ್ಸೋಕ್ಕೆ ಎಲ್ಲ ಏನು ವ್ಯವಸ್ಥೆ ಇದೆಯೋ ಗೊತ್ತಿಲ್ಲ ಅದೆಲ್ಲ ಚೆಕ್ ಮಾಡಿಕೊಂಡು ನಾನು ಇವಾಗ ರೆಡಿ ಆಗಬೇಕಾಗುತ್ತೆ ನಾಳೆ ಏನಾಗಿಟ್ಕೊಂಡು ಏನು ಮಾಡ್ಕೊಳ್ಳೋಣ ಏನು ಬಿಡೋಣ ಎಲ್ಲ ನೋಡ್ಬೇಕಲ್ಲ ನಾನು ಆದ್ರಿಂದ ಸೊ ಓಕೆ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಇವತ್ತಿನ ಬ್ಲಾಗ್ ಏನಾದ್ರು ಒಂದು ಸ್ವಲ್ಪ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ನಾನು ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಎಲ್ಲಿ ಖುಷಿ ಅಮ್ಮ ಅಂತ ಎಷ್ಟು ಡಾಲ್ಗಳು ಏ ಖುಷಿ ಅಮ್ಮ ಏ ಖುಷಿ ಅಮ್ಮ ಇಲ್ಲಿ ನೋಡಿ ಹೆಂಗೆ ಅವಳು ಖುಷಿನ ನೋಡಿ